ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ತಾರಾಸು ಅವರು ಬರೆದಿರುವಂತಹ 0 - 0 = 0 ಅನ್ನೋಂತಹ ಒಂದು ಕತೆ ಬಗ್ಗೆ ತಿಳ್ಕೊತಾ ಇದ್ದೀವಿ. ಈ ಕತೆ ಟೈಟಲ್ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆಯೋ ಅದರೊಳಗೆ ಬರುವಂತಹ ಸಣ್ಣ ಕತೆ ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿದೆ. ಇದರಿಂದ ಸಾರಾಂಶ ಆಗಲಿ, ಅರ್ಥ ಆಗಲಿ, ಎಕ್ಸ್ಪ್ಲನೇಷನ್ ಆಗಲಿ ನಾನೇನು ಖಂಡಿತವಾಗ್ಲೂ ಹೇಳ್ತಿಲ್ಲ. ಕೇವಲ ಅಲ್ಲಿ ಕತೆ ಹೆಂಗಿದೆಯೋ ಅದನ್ನು ಯಥಾವತ್ತಾಗಿ ಓದ್ತಾ ಇದ್ದೀನಿ. ಇದು ಕತೆ ಕೇಳಾದ್ಮೇಲೆ ಕೆಲವೊಬ್ಬರಿಗೆ ಏನಿದು ಹಿಂಗಿದೆಯಲ್ಲ ಅನಿಸುತ್ತೆ. ಇನ್ನು ಕೆಲವೊಬ್ಬರಿಗೆ ಎಷ್ಟು ಅರ್ಥಪೂರ್ಣವಾಗಿದೆ ಅನಿಸುತ್ತೆ. ಇನ್ನು ಕೆಲವೊಬ್ಬೊಬ್ಬರಿಗೆ ನನ್ನ ಜೀವನದಲ್ಲೂ ಈ ಥರನೇ ಅಲ್ವಾ ಅನಿಸುತ್ತೆ. ಏನಿದು ಇಷ್ಟು ಕನ್ಫ್ಯೂಸಿಂಗ್ ಆಗಿದೆಯಲ್ಲ ಅಂತ. ಹೀಗೆ ಒಬ್ಬೊಬ್ಬರಿಗೂ ಒಂದೊಂದು ಥರ ಅನಿಸುವಂತಹ ಕಥೆನೇ ಇದು. ಎಕ್ಸ್ಟ್ರಾ ಟೈಮ್ ವೇಸ್ಟ್ ಮಾಡೋದು ಬೇಡ, ಬನ್ನಿ ಕಥೆಯನ್ನು ಓದೋಣ. 0 - 0 = 0 ತಾರಾಸು. ಬನ್ನಿ ಕತೆ ಓದೋಣ. ಎಷ್ಟೋ ವೇಳೆ ಹೀಗಾಗುತ್ತದೆ. ಕಂಡದ್ದು ಕಾಣಿಸುವುದಿಲ್ಲ, ಕಣ್ಣು ನೋಡಿದ್ದು ಮನಸ್ಸಿನ ಮೇಲೆ ಮೂಡದೆ, ದೃಷ್ಟ ಅದೃಷ್ಟ, ವ್ಯಕ್ತ ಅವ್ಯಕ್ತ, ತರ್ಕಬದ್ಧತೆಯ ತರ್ಕರಾಹಿತ್ಯ. ಆ ಭಾವಿ ಹಾಗೆ. ರಸ್ತೆಯ ಬದಿಯ ಮೈದಾನದಲ್ಲಿ ದಿನವೂ ಅವನು ಓಡಾಡುವ ಹಾದಿ ಇತ್ತು. ಇದ್ದರೂ ನೋಡಿರಲಿಲ್ಲ. ಅದೃಷ್ಟದ ಹಾಗೆ. ಸುವ್ಯಕ್ತವಾಗಿದ್ದರೂ ಅವ್ಯಕ್ತ ಅದೃಷ್ಟದ ಭಾವಿ. ಮೊದಲ ಬಾರಿಗೆ ಕಂಡಾಗ ಆ ಹೆಸರು ಕೊಟ್ಟಿದ್ದ. ಮೊದಲಿಗೆ ಕಂಡಾಗ ಏಸೊಂದು ನಗೆ ಇತ್ತ. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಭಾವಿ ಅವನನ್ನು ತನ್ನ ಹತ್ತಿರ ಕರೆಯಿತು. ಸಂಜೆ ಮಬ್ಬುಗತ್ತಲು, ನೆರೆ ಕವಿದ ಕಣ್ಣಿನಂಥ ಹಗಲು. ಹಿಂದಿರುಗಿ ಬರುತ್ತಿದ್ದ ಆ ದಾರಿಯಲ್ಲಿ ಮೈದಾನದಲ್ಲಿ 10 ಜನ ಕಲೆತಿದ್ದಾರೆ, ಕೂಗುತ್ತಿದ್ದಾರೆ. ಏನೋ ದಿಟ್ಟಿಸಿ ನೋಡಿದ, ಕುತೂಹಲ ಕೆರಳಿ ಹೋದ. ಭಾವಿಯ ಭೇಟಿಯಾಗಿತ್ತು ಅದೃಷ್ಟದ ಭಾವಿ. ಎಂದೋ ಬಳಕೆ ತಪ್ಪಿ, ಬಳಸುವರಿಲ್ಲದೆ, ಬಳಸಲು ಬಾರದೆ, ಸುತ್ತಲ ಗೋಡೆ ಮುರಿದ ಭಾವಿ ಸಾವಿನ ಭಾವಿ ಇತ್ತು. ಸುತ್ತ ಹಸಿರು ಮೇಯುವ ದನಕ್ಕೆ ನೀರು ಕೊಟ್ಟು, ನೆಲದ ಮಟ್ಟಕ್ಕೆ ನೀರು ಪಾಚಿ ಕಟ್ಟಿ, ಕರ್ರಗೆ ತಣ್ಣಗೆ ಮಂಕಾಗಿ ಹೊಳೆವ ನೀರು. ಬಾಗಿ ನೀರು ಕುಡಿಯಲು ಬಾಗಿದ ಕರು ಜಾರಿ ನೀರಿನ ಪಾಲಾಯಿತು. ತಾಯಿ ಹಸು ನೀರಿನ ಬಲೆಯಲ್ಲಿ ಸಿಲುಕಿದ ಮರಿ ಜೀವವನ್ನು ಕಂಡು ಹುಚ್ಚು ಹಿಡಿದಂತೆ ಸುತ್ತುತ್ತಿದೆ. ಅರಚುತ್ತಾ, ಬರಿಗಣ್ಣು ಅರಳಿಸುತ್ತಾ, ಬಾಲವನ್ನು ಮೇಲೆ ಮಾಡಿ ನೀರಿನ ಅಂಚಿಗೆ ಧಾವಿಸುತ್ತದೆ. ತನ್ನ ಮರಿಜೀವ ಮೆತ್ತಗೆ ಹೆದರಿ ಹಿಂಜರಿಯುತ್ತದೆ. ತನ್ನ ಜೀವನ್ ಭದ್ರಾಣಿ ಪಶ್ಯಂತಿ. ಕರ್ರಗೆ ತಣ್ಣಗೆ ಹೊಳೆಯುವ ನೀರಿನ ಬಲೆಯಲ್ಲಿ ಜೀವ ಕರಾಳ ಶೀತಲ ಕಟ್ಟಿದ ಶಿಂಜಿನಿ. ಕಣ್ಣು ನೋಡುತ್ತಿದೆ, ಕಾಲ ಸ್ತಬ್ಧವಾಗಿ ಕಂಪಿಸುತ್ತಾ ನಿಂತಿದೆ. ನೀರಿನಂಚಿನಲ್ಲಿ ಕತ್ತಲು ಕವಿಯುತ್ತಿದೆ. ಕಡೆಗೆ ಕರು ನೀರಿನಿಂದ ಹೊರಬಂತು. ತಾಯಿ ಹಸು ನೆಲಕ್ಕುರುಳಿ ಉಬ್ಬೇಗ ಪಡುತ್ತಿರುವ, ನೀರು ಜಿನುಗುವ ಕಂಪಿಸುತ್ತಿರುವ ಮೈಯ ಕರುವಿನ ಬಳಿ ದಿಗ್ಗನೆ ಧಾವಿಸಿ ಮೂಸಿ ನೋಡಿ ನಾಲಗೆಯಿಂದ ನೇವರಿಸಿತು. ಸಾವು ಬೇಟೆಯನ್ನು ಬಿಟ್ಟುಕೊಟ್ಟಿತು. ಅವನ ಮೈ ಕಂಪಿಸಿ ಕ್ರೋಧ ಕಡೆದು ಬಂತು. ಸಿಟ್ಟು. ಎಲ್ಲರ ಮೇಲೆ ಮುಟ್ಟಾಳರು. ಹೀಗೇಕೆ ಬಿಟ್ಟರು ಈ ಬಾವಿಯನ್ನು? ಮುನ್ಸಿಪಾಲ್ಟಿಯವರಿಗೆ ಹೇಳಿ ಮುಚ್ಚಿಸಲಿಲ್ಲವೇಕೆ? ಕೊಲೆಪಾತಕರು. ಏನೋ, ಯಾರಿಗೂ ಅಪಾಯವಾಗಲಿಲ್ಲ. ಎದೆಯಲ್ಲಿ ಸಾವಿಟ್ಟುಕೊಂಡು ತಣ್ಣಗೆ ಕರ್ರಗೆ ಮಂಕಾಗಿ ಹೊಳೆಯುವ ಸಾವು. ಸಾವೇ ಬರಬೇಕಾಗಿತ್ತು ಕಣ್ಣು ತೆರೆಸಲು. ತಣ್ಣನೆ ಕಣ್ಣು ತೆರೆಸಬೇಕಾಗಿತ್ತು. ಯಾರಾದರೂ ಸಾಯಬೇಕಾಗಿತ್ತು. ಯಾರಾದರೂ ಸಾಯಬೇಕು. ಮಾನವನ ಕಣ್ಣು ತೆರೆಸಲು ಮಾನವ ಸಾಯಬೇಕು. ಮಾನವನ ಕಣ್ಣು ತೆರೆಸಲು ಮಾನವ ಸಾಯಬೇಕು. ಗುಂಡಿನೇಟಿನಿಂದ ಶಿಲುಬೆಯ ಮೇಲೆ ವಿಷ ಕುಡಿದು ನೀರಿನಲ್ಲಿ ಮಾನವನ ಕಣ್ಣು ತೆರೆಸಲು ಮಾನವ ಸಾಯಬೇಕು. ಮಾನವ ಕಣ್ಣು ಅನುಕಂಪ, ಸಹಾನುಭೂತಿ, ಸತ್ತು ಸ್ವಾರ್ಥ ಹೊಳೆವ ಕ್ಷುದ್ರ ಕಣ್ಣು ತೆರೆಸಲು ಸಾಯಬೇಕು. ಯಾರಾದರೂ ಸಾಯಬೇಕು ಮಾನವನ ಕಣ್ಣು ತೆರೆಸಲು. ಮಾನವನ ಕಣ್ಣು ತೆರೆಸಲು ಮಾನವ ಸಾಯಬೇಕು. ಗುಂಡಿನೇಟಿನಿಂದ ಶಿಲುಬೆಯ ಮೇಲೆ ವಿಷ ಕುಡಿದು ನೀರಿನಲ್ಲಿ ಮಾನವನ ಕಣ್ಣು ತೆರೆಸಲು ಮಾನವ ಸಾಯಬೇಕು. ಮಾನವನ ಕಣ್ಣು ಅನುಕಂಪ, ಸಹಾನುಭೂತಿ, ಸತ್ತು ಸ್ವಾರ್ಥ ಹೊಳೆವ ಕ್ಷುದ್ರ ಕಣ್ಣು.
ಕ್ಷುದ್ರ ಕಣ್ಣು ತೆರೆಸಲು ಸಾಯಬೇಕು. ತಣ್ಣಗೆ ಹೊಳೆವ ನೀರಿನಂಚಿನಲ್ಲಿ ಕಂಪಿಸುತ್ತಾ ನಿಂತ ಕಾಲ ಜೀವ, ಕಾಲ ಜೀವ ಪ್ರತಿಮೆ ವ್ಯಕ್ತ ಅವ್ಯಕ್ತ. ತಣ್ಣಗೆ ಹೊಳೆವ ನೀರಿನಂಚಿನಲ್ಲಿ ಕಂಪಿಸುತ್ತಾ ನಿಂತ ಕಾಲ ಜೀವ, ಕಾಲ ಜೀವ ಪ್ರತಿಮೆ ವ್ಯಕ್ತ ಅವ್ಯಕ್ತ. ಮೈದಾನದಲ್ಲಿ ಬಾವಿ, ಮನಸ್ಸಿನಲ್ಲಿ ಭಾವಿ. ಭೀಷಣ ಆಕರ್ಷಣ, ಭೀಷಣ ಆಕರ್ಷಣ ಬದುಕು. ಮೈದಾನದಲ್ಲಿ ಬಾವಿ, ಮನಸ್ಸಿನಲ್ಲಿ ಭಾವಿ. ಭೀಷಣ ಆಕರ್ಷಕ, ಭೀಷಣ ಆಕರ್ಷಣೆ ಬದುಕು. ಭೀತನಾಗಿ ಆಕರ್ಷಿತನಾಗಿ ಬದುಕಿದ. ತಣ್ಣನೆಯ ನೀರಿನಂಚಿನಲ್ಲಿ ಬದುಕುತ್ತಿದ್ದ. ದಿನವೂ ಹೋರಾಟಕ್ಕೆ ಹೋಗುತ್ತಿದ್ದ, ಬರುತ್ತಿದ್ದ. ಹೂ ಬಯಸಿ, ಹೂ ಬಯಸಿ ಮುಳ್ಳಿರಿದು ದಿನವೂ ಹೋಗಿ ಬರುತ್ತಿದ್ದ. ದಿನವೂ ಬಾವಿಯ ಭೇಟಿ, ದಿನವೂ ಬಾವಿಯ ಭೇಟಿ. ಕೆಲವು ವೇಳೆ ಕ್ರೂರ, ಮಲೆತ ನೀರು ತಣ್ಣಗೆ ಮಂಕು ಹಸಿರು ನೀಲಿಯಾಗಿ ಹೊಳೆಯುತ್ತಿತ್ತು. ನಿರಾಶಾಮಯ ನಗು. ಮಲೆತ ನೀರು ತಣ್ಣಗೆ ಮಂಕು ಹಸಿರು ನೀಲಿಯಾಗಿ ಹೊಳೆಯುತ್ತಿತ್ತು. ನಿರಾಶಾಮಯ ನಗು. ಕೆಲವು ವೇಳೆ ಬಣ್ಣ ಬಣ್ಣದ ಮೋಡ ನೀರ ಮಡಿಲಿನಲ್ಲಿ, ಕೆಲವು ವೇಳೆ ಬಣ್ಣ ಬಣ್ಣದ ಮೋಡ ನೀರ ಮಡಿಲಲ್ಲಿ. ಕುರೂಪತೆಯಲ್ಲಿ ಸೌಂದರ್ಯ, ಕುರೂಪವನ್ನೂ ಸುಂದರವಾಗಿಸುವ ಸೌಂದರ್ಯ. ತನ್ನ ಒಲವಿನಂತೆ ಎಲ್ಲ ಒಲವಿನಂತೆ. ಕುರೂಪತೆಯಲ್ಲಿ ಸೌಂದರ್ಯ, ಕುರೂಪವನ್ನೂ ಸುಂದರವಾಗಿರಿಸುವ ಸೌಂದರ್ಯ. ತನ್ನ ಒಲವಿನಂತೆ ಎಲ್ಲ ಒಲವಿನಂತೆ ಬದುಕುತ್ತಿದ್ದ. ದಿನವೂ ಹೋರಾಟಕ್ಕೆ ಹೋಗುತ್ತಿದ್ದ. ದಿನವೂ ಹೋರಾಟಕ್ಕೆ ಹೋಗುತ್ತಿದ್ದ. ಕುರೂಪವನ್ನು ಸುಂದರವಾಗಿಸುವ ಸೌಂದರ್ಯ ಅವನ ಒಲವು. ಕುರೂಪವನ್ನು ಸುಂದರವಾಗಿಸುವ ಸೌಂದರ್ಯ ಅವನ ಒಲವು. ದಾರಿಯಲ್ಲಿ ಬಾವಿ, ದಾರಿಯಲ್ಲಿ ಬಾವಿ, ದಾರಿಯಲ್ಲಿ ಬಾವಿ. ಪ್ರಣಯ ದೇಗುಲ, ಪ್ರೇಮ ವಿಗ್ರಹ, ಮಾನವ ಪೂಜಾರಿ. ಹೆಣ್ಣು ಸಂಕೇತ, ಪ್ರೇಮವೇ ಸೌಂದರ್ಯ. ಪ್ರಣಯ ದೇಗುಲ, ಪ್ರೇಮ ವಿಗ್ರಹ, ಮಾನವ ಪೂಜಾರಿ. ಹೆಣ್ಣು ಸಂಕೇತ, ಪ್ರೇಮವೇ ಸೌಂದರ್ಯ. ಬದುಕುತ್ತಿದ್ದ. ದಿನವೂ ತನ್ನ ಹೋರಾಟಕ್ಕೆ ಹೋಗುತ್ತಿದ್ದ. ಹೋರಾಟ ಬಾಳಿನ ಕವಿದ ಕತ್ತಲೆಯಲ್ಲಿ ಸೌಂದರ್ಯದ ದೀವಟಿಕೆಯನ್ನು ಆರಗೊಡದಿರಲು. ಬದುಕುತ್ತಿದ್ದ. ದಿನವೂ ತನ್ನ ಹೋರಾಟಕ್ಕೆ ಹೋಗುತ್ತಿದ್ದ. ಹೋರಾಟ, ಹೋರಾಟ ಬಾಳಿನ ಕವಿದ ಕತ್ತಲೆಯಲ್ಲಿ ಸೌಂದರ್ಯದ ದೀವಟಿಕೆಯನ್ನು ಆರಗೊಡದಿರಲು. ಭೀತನಾಗಿ ಆಕರ್ಷಿತನಾಗಿ ಬಾ ಹೋಗು. ಭೀತನಾಗಿ ಆಕರ್ಷಿತನಾಗಿ ಬಾ ಹೋಗು. ಹೋಗುತ್ತಿದ್ದ, ಬರುತ್ತಿದ್ದ, ಹೋಗುತ್ತಿದ್ದ, ಬರುತ್ತಿದ್ದ. ದಾರಿಯಲ್ಲಿ ಬಾವಿ, ಮನಸ್ಸಿನೊಳಗೆ ಬಾವಿ. ದಾರಿಯಲ್ಲಿ ಬಾವಿ, ಮನಸ್ಸಿನೊಳಗೆ ಬಾವಿ. ಹೋಗುತ್ತಿದ್ದ, ಬರುತ್ತಿದ್ದ. ಜೋಡಿ ಉಕ್ಕಿನ ಅಳಿಯ ಮೇಲೆ ಧಾವಿಸುತ್ತಿದೆ ರೈಲು. ನಿರ್ದಯ ವಾಸ್ತವತೆ, ಶಾಂತಿ, ಪ್ರೇಮ, ತೃಪ್ತಿಯ ನಿಲ್ದಾಣದತ್ತ. ಜೋಡಿ ಉಕ್ಕಿನ ಹಳಿಯ ಮೇಲೆ ಧಾವಿಸುತ್ತಿದೆ ರೈಲು. ನಿರ್ದಯ ವಾಸ್ತವತೆ, ಶಾಂತಿ, ಪ್ರೇಮ, ತೃಪ್ತಿಯ ನಿಲ್ದಾಣದತ್ತ. ಚಕ್ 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 ಚಕ್. ಆಸೆ ನಿರಾಸೆ, ಘರ್ಷಣೆ ಆಕರ್ಷಣೆ. ನಿರ್ದಯ ವಾಸ್ತವತೆಯ ಜೋಡಿ ಹಳಿ. ಆಸೆ ನಿರಾಸೆ, ನಿಕರ್ಷಣೆ ಆಕರ್ಷಣೆ. ನಿರ್ದಯ ವಾಸ್ತವತೆಯ ಜೋಡಿ ಹಳಿ. ಬದುಕಿದ, ಪ್ರೀತಿಸಿದ, ಪ್ರೀತಿಸಿದವರಿಂದ ಪ್ರೀತಿಸಲ್ಪಡಲು ಪ್ರೀತಿಸಿದ. ನಿಲುದಾಣ ಒಲವಿಗೆ ಒಲವೇ ಪ್ರತಿಫಲ. ಬದುಕಿದ, ಪ್ರೀತಿಸಿದ, ಪ್ರೀತಿಸಿದವರಿಂದ ಪ್ರೀತಿಸಲ್ಪಡಲು ಪ್ರೀತಿಸಿದ. ಪ್ರೀತಿಸಿದವರಿಂದ ಪ್ರೀತಿಸಲ್ಪಡಲು ಪ್ರೀತಿಸಿದ. ನಿಲುದಾಣ ಒಲವಿಗೆ ಒಲವೇ ಪ್ರತಿಫಲ. ತ್ಯಾಗ ಪ್ರೇಮಕ್ಕೆ ಕಂಬನಿಯ ಆಹಾರ. ತ್ಯಾಗ ಪ್ರೇಮಕ್ಕೆ ಕಂಬನಿಯ ಆಹಾರ. ಸುಖಕ್ಕೆ ದುಃಖವೇ ಬೆಲೆ. ಸುಖಕ್ಕೆ
ದುಃಖವೇ ಬೆಲೆ. ಬದುಕುತ್ತಿದ್ದ, ಪ್ರೀತಿಸುತ್ತಿದ್ದ. ಪ್ರೀತಿಸಿದವರಿಂದ ಪ್ರೀತಿಸಲ್ಪಡಲು ಬದುಕುತ್ತಿದ್ದ. ಪ್ರೀತಿಸುತ್ತಿದ್ದ, ಬದುಕುತ್ತಿದ್ದ, ಪ್ರೀತಿಸುತ್ತಿದ್ದ. ಪ್ರೀತಿಸಿದವರಿಂದ ಪ್ರೀತಿಸಲ್ಪಡಲು ಬದುಕುತ್ತಿದ್ದ. ಎಲ್ಲರಂತೆ ಅವನು ಗುಂಪಿನ ಗೋವಿಂದ. ಬಯಕೆ ಬಾಳಿನುಸಿರು, ಸಮಾಜ ಅರ್ಥವ್ಯವಸ್ಥೆ. ತನ್ನತನದ ಚಕ್ರಕ್ಕೆ ಸಿಲುಕಿ ಸುತ್ತುತ್ತಿದ್ದ. ಸುತ್ತುವ ಚಕ್ರ ವೇಗವಾಗಿ, ಉಗ್ರವಾಗಿ, ಉನ್ಮತ್ತವಾಗಿ ಸುತ್ತುವ ಚಕ್ರ. ಚಕ್ರದೊಳಗೆ ಚಕ್ರ. ಆಶಾಶ ಪರಮಂ ದುಃಖಂ. ನಂಬಿ ಕೆಟ್ಟವರಿಲ್ಲ. ಕೇಳು, ಇಲ್ಲವೆನ್ನುವುದಿಲ್ಲ. ಕೇಳು, ಏನೂ ಇಲ್ಲವೆನ್ನುವುದಿಲ್ಲ. ಏನು ಕೊಡುವೆಯ? ಏನು? ಏನು ದೃಶ್ಯಹೀನ, ಅರ್ಥಶೂನ್ಯ, ಏನು ಜಟಿಲ ಜೀವನ. ಆಧುನಿಕ ಜೀವನ ಚೀರಾಟ, ತರ್ಕಶೂನ್ಯ, ಹಿಂಸಾದಾಯಕ ಚೀರಾಟ. ಇಲ್ಲವೆನ್ನುವುದಿಲ್ಲ. ಏನು ಕೊಡುವೆಯ? ಏನು? ಏನು ದೃಶ್ಯಹೀನ, ಅರ್ಥಶೂನ್ಯ, ಏನು ಜಟಿಲ ಜೀವನ. ಆಧುನಿಕ ಜೀವನ ಚೀರಾಟ, ತರ್ಕಶೂನ್ಯ, ಹಿಂಸಾದಾಯಕ ಚೀರಾಟ. ಒಲಿದವರ ಒಲವೇ ಬದುಕು, ಬದುಕೆಂಬ ಬವರದ ಅರ್ಥ. ಒಲಿದವರ ಒಲವೇ ಬದುಕು, ಬದುಕೆಂಬ ಬವರದ ಅರ್ಥ. ಹೇಳದಿರು, ಹೋರಾಡಿ ಫಲವಿಲ್ಲವೆಂದು. ಹೇಳದಿರು, ಹೋರಾಡಿ ಫಲವಿಲ್ಲವೆಂದು. ಈಸಬೇಕು, ಇದ್ದು ಜಯಿಸಬೇಕು. ಈಸಬೇಕು, ಇದ್ದು ಜಯಿಸಬೇಕು. ಪ್ರಯತ್ನಕ್ಕೆ ಫಲವುಂಟು. ಗಾದೆಯ ಮಾತು, ವೇದದ ಮಾತು. ಪ್ರಯತ್ನಕ್ಕೆ ಫಲವುಂಟು. ಗಾದೆಯ ಮಾತು, ವೇದದ ಮಾತು. ಭೂತವನ್ನು ಉದಹರಿಸುತ್ತಿರುವ ವರ್ತಮಾನ. ಭೂತವನ್ನು ಉದಹರಿಸುತ್ತಿರುವ ವರ್ತಮಾನ. ಅನಂತ ಭೂತವನ್ನು ಉದಹರಿಸುತ್ತಿರುವ ಅನಂತ ವರ್ತಮಾನ. ಅನಂತ ಭೂತವನ್ನು ಉದಹರಿಸುತ್ತಿರುವ ಅನಂತ ವರ್ತಮಾನ. ಬದುಕುತ್ತಿದ್ದ. ಬಯಕೆಯಟ್ಟಿದ ಪಶು. ಆಹಾರ, ನಿದ್ರಾ, ಭಯ, ಮೈಥುನ. ಬಯಕೆಯಟ್ಟಿದ ಪಶು. ಹೆಸರು ಕೀರ್ತಿ, ರಸ್ತೆಯ ಬದಿಯ ಬೇಲಿಯ ಹೂವು. ಹೆಸರು ಕೀರ್ತಿ, ರಸ್ತೆಯ ಬದಿಯ ಬೇಲಿಯ ಹೂವು. ಕುರೂಪತೆಯನ್ನು ಸುಂದರವಾಗಿಸುತ್ತಿರುವ ಸೌಂದರ್ಯ. ಕುರೂಪತೆಯನ್ನು ಸುಂದರವಾಗಿಸುತ್ತಿರುವ ಸೌಂದರ್ಯ. ಕೆಲವೊಮ್ಮೆ ಬಳಸಲು ಬಾರದ ಪಾಚಿ ಕಟ್ಟಿದ ನೀರಿನ ಮೇಲೆ ಬಣ್ಣ ಬಣ್ಣಿದ ಮುಗಿಲ ಮರಿಗಳು. ಕೆಲವೊಮ್ಮೆ ಬಳಸಲು ಬಾರದ ಪಾಚಿ ಕಟ್ಟಿದ ನೀರಿನ ಮೇಲೆ ಬಣ್ಣ ಬಣ್ಣದ ಮುಗಿಲ ಮರಿಗಳು. ತಣ್ಣಗೆ ಹೊಳೆವ ಮಂಕು ನೀರು. ಹಗಲ ನಟ್ಟಿ ಸಂಜೆ ಬರುತ್ತಿದೆ. ಹೊಳೆವ ನಗುಗಣ್ಣು ಮಂಜು ಕವಿದಿದೆ. ಕತ್ತಲು ಕತ್ತಲಾದ ಕತ್ತಲನ್ನು ಹೆರುವ ಕತ್ತಲು. ಹೊಳೆವ ನಗುಗಣ್ಣು ಮಂಜು ಕವಿದಿದೆ. ಕತ್ತಲು ಕತ್ತಲಾದ ಕತ್ತಲನ್ನು ಹೇರುವ ಕತ್ತಲು. ಕಠೋರ ವಾಸ್ತವತೆಯ ಜೋಡಿ ಹಳಿಯ ಮೇಲೆ ಧಾವಿಸುತ್ತಿರುವ ರೈಲು. ನಿಲುದಾಣ, ವಿಫಲತೆ. ಕಠೋರ ವಾಸ್ತವತೆಯ ಜೋಡಿಯ ಹಳಿಯ ಮೇಲೆ ಧಾವಿಸುತ್ತಿರುವ ರೈಲು ನಿಲ್ದಾಣ, ವಿಫಲತೆ. ಜೋಡಿ ಹಳಿಯ ಮೇಲೆ ಧಾವಿಸುತ್ತಿರುವ ರೈಲು ನಿಲುದಾಣ, ವಿಫಲತೆ. ಮೈದಾನದಲ್ಲಿ ಬಾವಿ. ದೇವನಿಹನು ಸಗ್ಗದಲ್ಲಿ. ಎಲ್ಲ ಒಳಿತು ನೆಲದಲ್ಲಿ. ದೇವನಿಹನು ಸಗ್ಗದಲ್ಲಿ. ಎಲ್ಲ ಒಳಿತು ನೆಲದಲ್ಲಿ. ಮಾಮೇಕಂ ಶರಣಂ ವ್ರಜ. ಮಾಮೇಕಂ ಶರಣಂ ವ್ರಜ. ಮೈದಾನದಲ್ಲಿ ಬಾವಿ. ಬಳಸಲು ಬಾರದೆ ವ್ಯಕ್ತಾವ್ಯಕ್ತ ಸಾವಿನ ಬಾಯಿ. ಮೈದಾನದಲ್ಲಿ ಬಾವಿ. ಬಳಸಲು ಬಾರದೆ ವ್ಯಕ್ತ ಸಾವಿನ ಬಾಯಿ. ಹೀಗೇಕೆ ಬಿಟ್ಟಿರಿ ಈ ಬಾವಿಯನ್ನು? ಹೀಗೇಕೆ ಬಿಟ್ಟಿರಿ ಈ ಬಾವಿಯನ್ನು? ಮುಚ್ಚಿಸಲಿಲ್ಲವೇಕೆ? ಕೊಲೆಗಡುಕರು ಉಡಿಯಲ್ಲಿ ಸಾವಿಟ್ಟುಕೊಂಡು. ಕೊಲೆಗಡುಕರು ಉಡಿಯಲ್ಲಿ ಸಾವಿಟ್ಟುಕೊಂಡು. ಸಾವು ಬರಬೇಕಾಗಿತ್ತು ಕಣ್ಣು ತೆರೆಸಲು. ಸಾವು ಬರಬೇಕಾಗಿತ್ತು ಕಣ್ಣು ತೆರೆಸಲು. ಮಾನವನ ಕಣ್ಣು ತೆರೆಸಲು ಮಾನವ ಸಾಯಬೇಕು.
ಮಾನವನ ಕಣ್ಣು ತೆರೆಸಲು ಮಾನವ ಸಾಯಬೇಕು. ಮಾನವ ಸಾಯಬೇಕು. ಯಾರು? ಮಾನವ ಸಾಯಬೇಕು. ಯಾರು? ಸವಾರ ಕರೆಯುತ್ತಿದೆ ಎಂದು ಕೇಳದಿರು. ಸವಾರ ಕರೆಯುತ್ತಿದೆ ಎಂದು ಕೇಳದಿರು. ನಿನ್ನನ್ನೇ ಕರೆಯುತ್ತಿದೆ. ನಿನ್ನನ್ನೇ ಕರೆಯುತ್ತಿದೆ. ಬೆಚ್ಚಗಿದೆ ತಣ್ಣೀರು. ಒಲವಿನ ಬೆಳಕಿನ ಕಣ್ಣ ನೋಟಕ್ಕಿಂತ ಬೆಚ್ಚಗಿದೆ ತಣ್ಣೀರು. ಒಲವಿನ ಬೆಳಕಿನ ಕಣ್ಣ ನೋಟಕ್ಕಿಂತ ಬೆಚ್ಚಗಿದೆ ತಣ್ಣೀರು. ಮನಸ್ಸಿನ ಮಾಯೆ ವಿಧಿ ವಿಳಸನದ ನೆರಂಬಡೆಯೇ ಕೊಂದು ಕೂಗದೆ ನರರಂ ತಣ್ಣೀರು. ಮನಸ್ಸಿನ ಮಾಯೆ ವಿಧಿ ವಿಳಸನದ ನೆರಂಬಡೆಯೇ ಕೊಂದು ಕೂಗದೆ ನರರಂ ತಣ್ಣೀರು. ಸಾಯಬೇಕು, ಕಣ್ಣು ತೆರೆಸಬೇಕು. ಸಾಯಬೇಕು, ಕಣ್ಣು ತೆರೆಸಬೇಕು. ಬಯಲು ಬಯಲ ಕೂಡಿ ಬಯಲಾಗಿತ್ತು. ಬಯಲು ಬಯಲನೆ ಕೂಡಿ ಬಯಲಾಗಿತ್ತು. ಬಯಲು ಬಯಲನೆ ಕೂಡಿ ಬಯಲಾಗಿತ್ತು. ಇದಿಷ್ಟು ತರಾಸು ಅವರು ಬರೆದಿರುವಂತಹ 0 - 0 = 0 ಕತೆ. ಇದು ಕೇಳಿದವ್ರಿಗೆಲ್ಲ ಭಿನ್ನ ಭಿನ್ನ, ಅದರೊಳಗಿರುವಂತಹ ಅರ್ಥ ಇನ್ನೂ ವಿಭಿನ್ನ. ನಿಮಗೇನು ಅನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು. ನಿಮ್ಮ ಸಪೋರ್ಟ್ ನಮ್ಮ ಎನರ್ಜಿ.